ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಜಾತ್ರೆಗಳು ಮತ್ತೆ ಹಬ್ಬಗಳಂದ್ರೆ ಎಷ್ಟು ಸಡಗರ ಅಲ್ವಾ? ನಾನು ಈ ಹಬ್ಬ ನೋಡಕ್ಕೆ ಅಂತ ಹೇಳಿ ಒಂದು ತಿಂಗಳಿಂದ ಕಾಯ್ತಾ ಇದ್ದೆ, ಕೊನೆಗೂ ಈ ದಿನ ಬಂದೇ ಬಿಡ್ತು. ಇಲ್ಲಿ ನೋಡಿ ಸೌತೆಕಾಯಿನ ಹೇಗೆ ಕಡ್ಡಿನಲ್ಲಿ ಚುಚ್ಚಿಟ್ಟಿದ್ದಾರೆ. ತರಾವರಿ ತಿನಿಸುಗಳೆಲ್ಲ ಬಂದಿತ್ತು, ನಾನು ಏನಾದ್ರೂ ಸಿಗುತ್ತಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಈ ಹಬ್ಬದ ಹೆಸರು ಅವ ಓದೋರಿ ಅಂತ ಹೇಳಿ. ಇದರ ವಿಶೇಷತೆ ಏನಂದ್ರೆ, ಸುಮಾರು 100 ಹೆಚ್ಚು ನೃತ್ಯ ತಂಡದವರು ಇದರಲ್ಲಿ ಭಾಗವಹಿಸ್ತಾರೆ. 2 ನಡೆಯುವಂತ ಹಬ್ಬ, ಸುಮಾರು 10 ಜನ ಸೇರ್ತಾರಂತೆ. ಈ ತರ ದೊಡ್ಡ ಲ್ಯಾಂಟರ್ನ್ ಇಟ್ಕೊಂಡು ಮುಂದೆ ಬರ್ತಾರೆ, ಅದರಲ್ಲಿ ಇವರ ಗ್ರೂಪ್ ಹೆಸರು ಹಾಕಿರ್ತಾರೆ. ನಂತರ ಈ ತಂಡದವರೆಲ್ಲರೂ ತಾಳಕ್ಕೆ ತಕ್ಕ ಹಾಗೆ ಹೆಜ್ಜೆ ಹಾಕ್ತಾ ಮುಂದೆ ಬರ್ತಾ ಇದ್ದಾರೆ. ನೋಡಿ ಇವರ ವೇಷಭೂಷಣಗಳು ಎಷ್ಟು ವಿಭಿನ್ನವಾಗಿದೆ. ನೋಡಿ ಇವರ ತಲೆಗೆ ಹಾಕೊಂಡಿರೋ ಟೋಪಿ ನೋಡಿ ಎಷ್ಟು ಚೆನ್ನಾಗಿದೆ. ಜಪಾನಿನ ಸಾಂಪ್ರದಾಯಿಕ ವಾದ್ಯಗಳನ್ನ ಮಾತ್ರ ಬಳಸಿದ್ದಾರೆ. ಫಸ್ಟ್ ಶಮಿಷನ್ ಅವ್ರು ಬಂದ್ರೆ, ನಂತರ ಕೊಳಲ್ನವ್ರು ಬರ್ತಾರೆ, ಕೊನೆಗೆ ಡ್ರಮ್ನವ್ರು ಬಂದ್ಬಿಟ್ಟು ಎಲ್ಲರನ್ನು ಮನರಂಜಿಸ್ತಾ ಇದ್ದಾರೆ. ಇಷ್ಟೊಂದು ಜನ ಸೇರಿದ್ರು ಯಾವುದೇ ತರ ನೂಕು ನುಗ್ಗಲಿಲ್ಲ. ಸತತವಾಗಿ 3 ಈ ಮೆರವಣಿಗೆ ನಡೀತಾ ಇದೆ. ಕೂತಿದ್ ಜಾಗಕ್ಕೆ ಬಂದು ಈ ತರ ಕಸನ ತಗೊಂಡೋಗ್ತಾ ಇದ್ರು, ಎಲ್ಲನೂ ವ್ಯವಸ್ಥಿತವಾಗಿ ಮಾಡಿದ್ರು.
ಮಳೆ ಬರೋ ಯಾವ ಸೂಚನೆನೂ ಇರ್ಲಿಲ್ಲ, ಆದ್ರೆ ಹಬ್ಬ ಮುಗಿದ ತಕ್ಷಣ ಜೋರ್ ಮಳೆ ಶುರುವಾಯ್ತು. ಮಳೆನಲ್ಲಿ ಯಾರು ನೆನೆದೇ ಇರ್ಲಿ ಅಂತ ಹೇಳಿ ಈ ರೂಪ್ನ ಕೂಡ ಮುಚ್ಚಿದ್ರು. ನಿಮ್ಗೆಲ್ಲ ಈ ಹಬ್ಬ ಇಷ್ಟ ಆಗಿತ್ತು ಅಂದ್ರೆ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.